ಟೊಮ್ಯಾಟೊ ಮೊದಲ ಬೆಳೆಯಲ್ಲಿ ರೈತನಿಗೆ ಭರ್ಜರಿ ಲಾಭ ಸಿಕ್ಕಿದೆ. ಟೊಮ್ಯಾಟೊ ಬೆಳೆಯಲ್ಲಿ ಕೋಟಿ ರೂಪಾಯಿ ಸಂಪಾದಿಸಿ ಉದ್ಯಮಿ ಶಿಡ್ಲಘಟ್ಟ ತಾಲೂಕಿನ ಹಾರಡಿ ಗ್ರಾಮದಲ್ಲಿ ವರ್ತೂರಿನ ಸುಬ್ರಹ್ಮಣಿಗೆ ಭರ್ಜರಿ ಲಾಭ ಬಂದ್ಬಿಟ್ಟಿದೆ. ಟೊಮ್ಯಾಟೊ ಬೆಳೆದ ವಿಆರ್ ಗ್ರೀನ್ಸ್ ತೋಟದ ಮಾಲೀಕ ವರ್ತೂರಿನ ಸುಬ್ರಹ್ಮಣಿ ನಾಟಿ ಮಾಡಿ ಮೂರು ತಿಂಗಳಿಗೆ ಲಾಭ ಪಡೆದ ರೈತ ಸುಬ್ರಹ್ಮಣಿ ನಿರೀಕ್ಷೆಗಿಂತಲೂ ಹೆಚ್ಚು ಲಾಭದಲ್ಲಿರುವ ವರ್ತೂರಿನ ಸುಬ್ರಹ್ಮಣಿ ನೋಡಿ ಈ ಬಾರಿ ಟೊಮ್ಯಾಟೊ ಬೆಲೆ ಗಗನಕ್ಕೆ ಏರಿರುವಂತದ್ದು ರೈತರಿಗೆ ಖುಷಿಯ ವಿಚಾರ ತೆಗೆದುಕೊಳ್ಳೋರಿಗೆ ಸ್ವಲ್ಪ ಕಷ್ಟದ ವಿಚಾರ ಆದರೂ ಈಗಲಾದರೂ ನಮ್ಮ ರೈತರು ಖುಷಿಯಲ್ಲಿ ಇದ್ದಾರಲ್ಲ ಏನೋ ಒಂದು ಲಾಭ ಬಂತಲ್ಲ ಪಾಪ ಇಷ್ಟೆಲ್ಲ ಕಷ್ಟಪಟ್ಟು ಅಂತ ಒಂದು ಖುಷಿ ಎಲ್ಲರಿಗೂ ಇದೆ ಟೊಮ್ಯಾಟೊ ಮೊದಲ ಬೆಳೆಯಲ್ಲೇ ಈ ರೈತರಿಗೆ ಭರ್ಜರಿ ಲಾಭ ಸಿಗ್ತಾ ಇದೆ ಟೊಮ್ಯಾಟೊ ಬೆಳೆಯಲ್ಲಿ ಕೋಟಿ ರೂಪಾಯಿನ ಸಂಪಾದಿಸಿದ ಉದ್ಯಮಿಯವರು ಶಿಡ್ಲಘಟ್ಟ ತಾಲೂಕಿನ ಹಾರಡಿ ಗ್ರಾಮದಲ್ಲಿ ವರ್ತೂರಿನ ಸುಬ್ರಹ್ಮಣಿಗೆ ಭರ್ಜರಿ ಲಾಭ ಸಿಕ್ಕಿದೆ ಟೊಮ್ಯಾಟೊವನ್ನ ಬೆಳೆದ ವಿಆರ್ ಗ್ರೀನ್ಸ್ ತೋಟದ ಮಾಲೀಕ ವರ್ತೂರಿನ ಸುಬ್ರಹ್ಮಣಿ ಮೊದಲಿನಲ್ಲೂ ಕೂಡ ಕೃಷಿಯ ಬಗ್ಗೆ ಒಲವಿತ್ತು ಹಾಗಾಗಿ ಟೊಮ್ಯಾಟೊ ರೇಟ್ ಜಾಸ್ತಿ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದ್ದ ಹಾಗೇನೆ ಅದೇ ರೀತಿಯಾಗಿ ಟೊಮ್ಯಾಟೊ ಬೆಳೆದಿದ್ದಾರೆ ನಾಟಿ ಮಾಡಿ ಮೂರು ತಿಂಗಳಿಗೆ ಲಾಭ ಪಡೆದುಬಿಟ್ಟಿದ್ದಾರೆ ರೈತ ಸುಬ್ರಹ್ಮಣಿ ನಿರೀಕ್ಷೆಗಿಂತಲೂ ಹೆಚ್ಚು ಲಾಭದಲ್ಲಿ ವರ್ತೂರಿನ ಸುಬ್ರಹ್ಮಣಿ ಇದ್ದಾರೆ ನೋಡಿ ಎಷ್ಟೋ ಜನ ರೈತರಾಗೋದಕ್ಕೆ ಮೂಗ್ ಮುರಿತಾ ಇರ್ತಾರೆ ಅಯ್ಯೋ ನಾವ್ಯಾಕ್ರಿ ಮಾಡಬೇಕು ಯೋ ಜಮೀನಿಗೆ ಹೋಗಬೇಕು ನೀರು ಹಾಕಬೇಕು ಔಷಧಿ ಹಾಕಬೇಕು ಇದೆಲ್ಲ ಕಷ್ಟ ಆರಾಮಾಗಿ ಮನೇಲಿ ಇದ್ದರೆ ಸಾಕು ಈ ಬಿಸಿಲಲ್ಲಿ ಎಲ್ಲ ಕೆಲಸ ಮಾಡೋಕ್ಕಾಗತ್ತಾ ಅಯ್ಯೋ ಮಳೆನೇ ಬರಲ್ಲ ಅಯ್ಯೋ ಬಂದರೆ ಮಳೆ ಬಂದು ಕೊಚ್ಕೊಂಡು ಹೋಗಿಬಿಡುತ್ತೆ ಅದೆಲ್ಲ ಮಾಡೋಕ್ಕಾಗಲ್ಲ ಯಾರು ಮಾಡಬೇಕು ಅವ್ರು ಮಾಡಬೇಕು ಅಂತ ಬಟ್ ಬಹುತೇಕ ಮಂದಿ ಇತ್ತೀಚೆಗೆ ನಾವು ಗಮನಿಸ್ತಾ ಇರಬಹುದು ಕೃಷಿಯ ಬಗ್ಗೆ ಒಲವು ಹೆಚ್ಚಾಗ್ತಾ ಇದೆ ಯುವಕರಲ್ಲೂ ಕೂಡ ಕೃಷಿಯ ಬಗ್ಗೆ ಒಲವು ಹೆಚ್ಚಾಗ್ತಾ ಇದೆ ಈ ಥರ ರೇಟ್ ಸಿಗ್ತಾ ಇದ್ದರೆ ಎಲ್ಲರೂ ಕೂಡ ಕೃಷಿಯತ್ತ ಮುಖ ಮಾಡೋದ್ರಲ್ಲಿ ಅನುಮಾನ ಇಲ್ಲ ಕೆಲವು ರೈತರು ಮಾದರಿ ಆಗಿದ್ದಾರೆ ಕಷ್ಟಪಟ್ಟು ದುಡ್ದಿದ್ದಾರೆ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್ ಬಾಬು ಸುರೇಶ್ ಬಾಬು ರೈತರು ಅಂತಂದರೆ ಬಹಳ ಕಷ್ಟಪಡಬೇಕು ಯಾವಾಗಲೂ ಅವರಿಗೆ ಮೋಸ ಆಗುತ್ತೆ ಅಥವಾ ಅವರಿಗೆ ಬೆಳೆ ಸಿಗೋದಿಲ್ಲ ಅನ್ನೋದೊಂದಿತ್ತು ಬಟ್ ಈ ಟೊಮ್ಯಾಟೊ ಎಲ್ಲವನ್ನು ಕೂಡ ಬದಲಾವಣೆ ಮಾಡಿದೆ ಈ ರೈತರಿಗೆ ಏನು ಲಾಭ ಬಂದಿದೆ ಯಾವ ರೀತಿಯಾಗಿ ಮಾದರಿ ಆಗಿದ್ದಾರೆ ಬೇರೆಯವ್ರಿಗೂ ಕೂಡ ನಿತಿನ್ ನೀವು ಹೇಳಿದ ಹಾಗೆ ಕೃಷಿಯತ್ತ ಸಾಫ್ಟ್ವೇರ್ಗೂ ಉದ್ಯಮದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂತ ಮತ್ತು ರಿಟರ್ನ್ ಆಗಿರ್ತಕ್ಕಂಥ ಬೇರೆ ಬೇರೆ ದೇಶಗಳಿಗೆ ಕೆಲಸಗಳಿಗಾಗಿ ಹೋಗಿ ವಾಪಸ್ ಆಗಿರ್ತಕ್ಕಂಥವ್ರು ಕೃಷಿಯತ್ತ ಒಲವು ತೋರ್ತಾ ಇದ್ದಾರೆ ಅನ್ನೋದಕ್ಕೆ ಈಗ ನಾವು ತೋರಿಸ್ತಾ ಇರತಕ್ಕಂಥ ಸುದ್ದಿಯೇ ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಹಾರಡಿ ಅಂತಕ್ಕಂಥ ಗ್ರಾಮದಲ್ಲಿ ಪಕ್ಕದಲ್ಲಿ ಹಾರಡಿ ಗ್ರಾಮಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಪಕ್ಕದಲ್ಲೇ ಬೆಂಗಳೂರಿನ ವರ್ತೂರಿಗೆ ಸೇರಿರ್ತಕ್ಕಂಥ ಸುಬ್ರಹ್ಮಣಿ ಮತ್ತು ಅವರ ಸ್ನೇಹಿತರು ಇಬ್ರು ಸೇರಿಕೊಂಡು ಈ ತೋಟವನ್ನ ವಿಆರ್ ಗ್ರೀನ್ಸ್ ಅಂತೇಳಿ ಒಂದು ಎಕರೆ ಜಾಗವನ್ನು ತಗೊಂಡು ಟೊಮ್ಯಾಟೊ ಬೆಳೆದಿರ್ತಕ್ಕಂಥದ್ದು. ಮೊದಲ ಬೆಳೆಯಲ್ಲೇ ಇವರಿಗೆ ಬಂಪರ್ ಲಾಭ ಸಿಕ್ಕಿದೆ. ಅದರಲ್ಲೂ ಈ ಉದ್ದಿಮೆದಲ್ಲಿ ಅವರು ಕಸವನ್ನ ಘನಕಸ ಮಾಡಿ ಅದನ್ನ ವ್ಯಾಪಾರ ಮಾಡ್ಕೊಳ್ಳತಕ್ಕಂಥ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥ ಸುಬ್ರಹ್ಮಣಿ ಮೊದಲ ಪ್ರಯತ್ನದಲ್ಲೇ ಸುಮಾರು ಕೋಟಿವರೆಗೂ ಆದಾಯ ಗಳಿಸಿದ್ದಾರೆ ಅಂತಕ್ಕಂಥ ಮಾತಿದೆ. ಆದ್ರೆ ಅವರ ಲೆಕ್ಕಾಚಾರಗಳಲ್ಲಿ 30 ಲಕ್ಷ ಅಷ್ಟು ನಾವು ಸಂಪಾದನೆ ಮಾಡಿದ್ದೀರಿ ಅಂತ ಹೇಳಿ ಅವ್ರು ಹೇಳ್ತಕ್ಕಂಥದ್ದು. 15 ಕೆಜಿಯ ಬಾಕ್ಸ್ಗಳು 2000 ಬಾಕ್ಸ್ಗಳನ್ನ ಬೆಳೆದಿದ್ದಾರೆ 2 ತಿಂಗಳ ಅಂತರದಲ್ಲಿ. ಅಂದ್ರೆ ಏಪ್ರಿಲ್ ಅಲ್ಲಿ ಹಾಕಿರ್ತಕ್ಕಂಥ ಬೆಳೆ ಮೇ ಜೂನ್ ಜುಲೈ ಮತ್ತು ಆಗಸ್ಟ್ ಅಲ್ಲಿ ಒಳ್ಳೆಯ ಇಳುವರಿಯನ್ನ ಕೊಟ್ಟಿದೆ. ನಾವು ವಿಜುವಲ್ಸ್ ಅಲ್ಲಿ ಗಮನಿಸೋದಾದ್ರೆ ಆ ಏನು 1 ಎಕರೆ ಜಾಗದಲ್ಲಿದೆ ಆ 1 ಎಕರೆ ಜಾಗದಲ್ಲಿ 3/4 ಎಕರೆ ಪ್ರದೇಶದಲ್ಲಿ 300 ಗಿಡಗಳನ್ನ ಟೊಮ್ಯಾಟೊ ಸಾಹೋ ಅಂತಕ್ಕಂಥ ತಳಿಯನ್ನ ಹಾಕಿ ಅವರು ಟೈಮ್ ಟೈಮ್ಗೆ ರಸಗೊಬ್ಬರ ಟೈಮ್ ಟೈಮ್ಗೆ ಬೆಳೆ ನಾಶಕ ಅಂದ್ರೆ ಕ್ರಿಮಿನಾಶಕ ಮತ್ತು ಅದಕ್ಕೇನು ಆರೈಕೆ ಮಾಡಬೇಕು ಅದನ್ನೆಲ್ಲ ಮಾಡಿರೋದ್ರಿಂದ ಬಯಲ್ಸೀಮೆಯ ಚಿಕ್ಕಬಳ್ಳಾಪುರ ಮತ್ತು ಕೋಲಾರದಲ್ಲಿ ಟೊಮ್ಯಾಟೊವನ್ನು ಹೆಚ್ಚಾಗಿ ಬೆಳೀತಕ್ಕಂಥದ್ದು. ಅದರಲ್ಲೂ ಶಿಡ್ಲಘಟ್ಟ ಪ್ರದೇಶದಲ್ಲಿ ಭೂಮಿ ಹೆಚ್ಚು ಫಲವತ್ತಾಗಿರಲ್ಲ, ಫಲವತ್ತ ಅಲ್ಲದ ಭೂಮಿಗೆ ಯಾವ ರೀತಿ ಕೊಟ್ಟಿಗೆ ಗೊಬ್ಬರ ಅಂದ್ರೆ ತಿಪ್ಪೆ ಗೊಬ್ಬರ ಹಾಕಿ ನಂತರ ರಾಸಾಯನಿಕಗಳನ್ನ ಬಳಸಿ ಬೆಳೆಸಿರ್ತಕ್ಕಂತಹ ಟೊಮ್ಯಾಟೊ ಇನ್ನೂ ಸುಮಾರು 15-20 ದಿನ ಕಟಾವಿಗೆ ಬರುತ್ತೆ. ಮತ್ತೆ ಇನ್ನು 50-100 ಬಾಕ್ಸ್ಗಳಷ್ಟು ಅಂದ್ರೆ 15 ಕೆಜಿಯ ಬಾಕ್ಸ್ಗಳಷ್ಟು ಕಟಾವಿಗೆ ಇದೆ ಅಂತಕ್ಕಂಥದ್ದು ಈಗ ನಾವು ದೃಶ್ಯಗಳಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ. ಮೊದಲ ಪ್ರಯತ್ನದಲ್ಲೇ ಉದ್ಯಮಿಯಾಗಿದ್ದಂತಹ ಸುಬ್ರಹ್ಮಣ್ಯ ಮತ್ತು ಅವರ ಸ್ನೇಹಿತರು ಟೊಮ್ಯಾಟೊ ಬೆಳೆದು 100,000 ಕೋಟಿವರೆಗೂ ಗಳಿಸಿರ್ತಕ್ಕಂಥ ಎಕ್ಸಾಂಪಲ್ ತುಂಬಾ ಇದೆ. ಅದರಲ್ಲೂ ಈ ಸಲದ ಏನು ಮುಂಗಾರು ಮಳೆ ಈ ಪ್ರಾರಂಭದಲ್ಲಿ ಆಗಿರ್ತಕ್ಕಂಥ ಈ ಶಿಲೀಂಧ್ರ ಅಂದ್ರೆ ವೈರಸ್ಗಳು ಹೆಚ್ಚಾಗಿ ಟೊಮ್ಯಾಟೊವನ್ನ ದೊಡ್ಡ ಮಟ್ಟದಲ್ಲಿ ಕಾಡುತ್ತೆ. ಬೇಸಿಗೆ ಕಾಲದಲ್ಲಿ ಈ ಏನು ಡಿಂಗಿ ಅಂತಕ್ಕಂಥ ಮತ್ತು ಡಾಗ್ ಅಂತಕ್ಕಂಥ ಈ ಅನೇಕ ಕಾಯಿಲೆಗಳು ಅಂದ್ರೆ ಸುಡ್ತಕ್ಕಂಥ ಟೊಮ್ಯಾಟೊ ಬೆಳೆಯನ್ನು ಬೆಳೆದ್ರೆ ಅದು
ಸುತ್ತೋಗಿ ಕರ್ಕಲಾಗ್ಬಿಡುತ್ತೆ. ಆ ರೀತಿಯ ಕಾಯಿಲೆಗಳು ವೈರಸ್ಗಳ ಅಟ್ಯಾಕ್ ಇಂದ ಬರ್ತಕ್ಕಂಥದ್ದು. ತುಂಬಾ ಸುಡು ಬಿಸಿಲಲ್ಲಿ ಈ ರೀತಿಯ ಕಾಯಿಲೆಗಳು ಟೊಮ್ಯಾಟೋ ಬೆಳೆಯನ್ನು ತುಂಬಾ ಕಾಡ್ತಾ ಇದ್ವು. ಆದ್ರೆ ಇವರು ಸುಬ್ರಹ್ಮಣಿ ಇಡೀ ತಮ್ಮ 1 ಎಕರೆ ಜಾಗಕ್ಕೆ ಕಾಂಪೌಂಡ್ ಹಾಕೊಂಡಿದ್ದಾರೆ, ನೀರಾವರಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಮತ್ತು ಅದನ್ನೇ ನೋಡ್ಕೊಳ್ಳಿಕ್ಕೆ 3-4 ಜನ ಕಾರ್ಮಿಕರನ್ನು ನಿಯೋಜನೆ ಮಾಡಿ ಸೂಕ್ತ ಸಲಹೆ ತಗೊಂಡು ಟೊಮ್ಯಾಟೋ ಬೆಳೆದಿರೋದ್ರಿಂದ ಅವರು ಸೀಸನ್ ಅಲ್ಲೇ ಏನೋ 2000 ಬಾಕ್ಸ್ಗಳನ್ನ ಬೆಳೆದು ಅದನ್ನ ಅವರು ರೀಚ್ 2000 ಬಾಕ್ಸಸ್ ಅಂತ ಹೇಳಿ ಹಾಕೊಂಡು ಈ ಬೆಳೆ ಬೆಳೆದಿರತಕ್ಕಂಥದ್ದು. ಇವ್ರು ಬೆಳೆದಿರತಕ್ಕಂಥ ಇಷ್ಟು ಪ್ರಮಾಣದಲ್ಲಿ ಅಕ್ಕಪಕ್ಕ ಸುಮಾರು 1 ಕಿಲೋಮೀಟರ್ 2 ಕಿಲೋಮೀಟರ್ ಅಂತರದಲ್ಲಿ ಇರತಕ್ಕಂಥ ತೋಟಗಳೆಲ್ಲ ಬೇರೆ ಬೇರೆ ಕಾಯಿಲೆಗಳಿಗಾಗಿ ನಾಶ ಆಗಿದೆ. ಆದ್ರೆ ಇವ್ರದ್ದು ಮಾತ್ರ ತುಂಬಾ ಸಕ್ಸಸ್ ಆಗಿ ಕಾಣ್ತಾ ಇರತಕ್ಕಂಥದ್ದು. ಈ ತೋಟವನ್ನ ನೋಡ್ಲಿಕ್ಕೆ ಅಕ್ಕಪಕ್ಕದ ಜನನು ಸಹ ದಿನ ಬಂದು ನೋಡುವಂಥದ್ದು, ನಾವು ಬೆಳೆ ಹಾಕಿದ್ವಿ ಅದು ನಾಶ ಆಗಿದೆ, ನಿಮ್ ಬೆಳೆ ಚೆನ್ನಾಗಿ ಬಂದಿದೆಯಲ್ಲ ಅನ್ನೋದು ಖುಷಿನ ವ್ಯಕ್ತಪಡಿಸ್ತಕ್ಕಂಥದ್ದು. ಅಂದ್ರೆ ಉದ್ಯಮ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ಮೊದಲ ಬಾರಿಗೆ 1 ಎಕರೆ ಜಮೀನ್ ತಗೊಂಡು ಅದ್ರಲ್ಲಿ ಬೋರ್ವೆಲ್ ಹಾಕಿ 3/4 ಎಕರೆ ಪ್ರದೇಶದಲ್ಲಿ 300 ಗಿಡ ನೆಟ್ಟು 2000 ಬಾಕ್ಸ್ ತರ ರೀಚ್ ಆಗಿರೋದು ಈ ಭಾಗದ ಸಾಧನೆ ಅಂತ ಹೇಳ್ಬೋದು. ಆ ಸಾಧನೆಯ ಸಂಭ್ರಮವನ್ನ ಅವರು TV5 ಜೊತೆ ಹಂಚ್ಕೊಂಡಿರುವಂತದನ್ನ ನಾವು ದೃಶ್ಯಗಳಲ್ಲಿ ನೋಡ್ಬೋದು. ಖುಷಿ ವಿಷಯ ಏನಂದ್ರೆ ಬೆಳೆದಿರತಕ್ಕಂತ ಬೆಳೆಗೆ ಒಳ್ಳೆ ಮಾರ್ಕೆಟ್ ಇಲ್ಲ, ಮತ್ತು ಮಾರ್ಕೆಟ್ ಇದ್ರೂ ಬೆಲೆ ಇಲ್ಲ ಅಂತಕ್ಕಂತ ನೋವಲ್ಲಿದ್ದಂತಹ ಟೊಮ್ಯಾಟೋ ಬೆಳೆದ ರೈತ ಈಗ ಕಳೆದ 2 ತಿಂಗಳಿಂದ 1 ತಿಂಗಳಿಂದ ದೊಡ್ಡ ಖುಷಿಯಲ್ಲಿದ್ದಾನೆ. ನಮ್ಮ ರೈತರು ಸಹ ಒಂದ್ ಬೆಳೆನ ಒಂದೇ ಸಲ ಬೆಳೆದು ಬಿಟ್ಟು ಹೆಚ್ಚು ಲಾಭ ಗಳಿಸ್ಬೇಕು ಅಂತಕ್ಕಂಥದನ್ನ ಬಿಟ್ಟು ಆ ಸೀಸನ್ ತಕ್ಕಾಗೆ ಯಾವ ಬೆಳೆ ಕಡಿಮೆ ಇದೆ ಅದನ್ನ ಯಾವಾಗ ಹಾಕಿದ್ರೆ ಮತ್ತು ಯಾವ ರೀತಿ ಬೆಳೆದ್ರೆ ಅದು ಚೆನ್ನಾಗಿ ಫಸಲು ಬರುತ್ತೆ, ಮತ್ತು ಫಸಲು ಬಂದಿರೋದನ್ನ ಮಾರ್ಕೆಟ್ ಮಾಡ್ಕೊಂಡ್ರೆ ಹೇಗೆ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ಈಗ ಶಿಡ್ಲಘಟ್ಟದ ಆರ್ಆರ್ಡಿಯ ಸುಬ್ರಹ್ಮಣ್ಯ ಅವರೇ ಸಾಕ್ಷಿ ಅಂತ ಹೇಳ್ಬೋದು ನೀತಿ. ಓಕೆ, ಧನ್ಯವಾದ ಸುರೇಶ್ ಬಾಬು ತಮ್ಮ ಡೀಟೇಲ್ಸ್ಗಾಗಿ.